ಏನ್ಲ ಇದು ಮನೆ ಮುಂದೆ ಆನೆ ನಿಲ್ಸ್ಕೊಂಡು ಸರ್ಕಸ್ ಮಾಡ್ತಿದ್ದೀರಿ ನೀವು? ಇಲ್ಲ ತಾತ, ಇದು ನನಗ್ ಬಂದಿರೋ ಬಹುಮಾನ. ಬಹುಮಾನ? ಏನ್ ಆನೇನ? ನಿಮ್ಗೇನಾದ್ರು ತಲೆ ಕೆಟ್ಟಿದ್ದೀನ? ಇಲ್ಲ ತಾತ, ನೋಡಿ ನಾವೆಲ್ಲ ಹೋಗಿ ತಗೊಂಡ್ ಬಂದ್ವಿ. ಲೇಖ ಅವರು ನಿನಗಾದ್ರೂ ಬುದ್ಧಿ ಬೇಡವೇನೆ, ಅಲ್ಲ ಈ ಹುಡುಗರು ತಂದ್ರು ಅಂತ ಮನೆ ಮುಂದೆ ನಿಲ್ಸ್ಕೊಳಕ್ ಆಗತ್ತೇನೆ. ಪಾಪ ಹುಡುಗರು, ನಾಲ್ಕು ದಿವಸ ಆಟ ಆಡ್ಕೊಂಡಿರ್ಲಿ ಬಿಡಿ. ಆಟ ಆನೆ ಜೊತೆ? ನಿಮ್ಗೇನಾದ್ರು ತಲೆ ಕೆಟ್ಟಿದ್ದೀನಿ? ಮನೆ ಮುಂದೆ ಗಣಪತಿ ಬಂದ್ರೆ ಬೇಡ ಹೊರಟೋಗು ಅಂತ ಹೇಳಬೇಕಾಗತ್ತೆ. ಮನೆ ಮುಂದೆ ಮೆರವಣಿಗೆಯಲ್ಲಿ ಬಂದಿದ್ರೆ ಪರವಾಗಿಲ್ವೇ? ಇಲ್ಲಿ ಇರುವಾಗ ಬಂದಿದ್ಯಲ್ಲಿ ಆಗಿದ್ರೆ ಏನ್ ಮಾಡ್ಬೇಕಾಗಿತ್ತು ನೀವು ಹೇಳೋದು? ಆನೇನ ವಾಪಸ್ ಕಳಿಸ್ಬೇಕಿತ್ತು ಅಂತ. ನಾವೇನಿದ್ನ ವಾಪಸ್ ಕಳ್ಸಲ್ಲ, ಇಲ್ಲೇ ಇಟ್ಕೋತೀನಿ. ಲೇಷು, ಇದನ್ನ ಮನೇಲಿ ಇಟ್ಕೊಳಕ್ ಆಗೋದಿಲ್ವೋ? ಯಾಕಾಗಲ್ಲ? ಚಂದ್ರ ಮನೇಲಿ ನಾಯಿ ಇಲ್ವಾ? ಸೀನು ಮನೇಲಿ ಹಸು ಇಲ್ವಾ? ಲಕ್ಷ್ಮಿ ಮನೇಲಿ ಬೆಕ್ಕಿಲ್ವಾ? ನಮ್ ಮನೇಲಿ ಆನೆ ಇರುತ್ತೆ. ನಾಯಿ ಇಲಿ ಬೆಕ್ಕು ಸರಿನೋ, ಆನೆ ಸಾಕೋರುಂಟೇನೋ? ಯಾರು ಸಾಕ್ತಾ ಇದ್ರು ನಾವು ಸಾಕೋಣ. ಇದು ಮರಿ ಹಾಕುತ್ತಲ್ಲ, ಅವಾಗ ಎಲ್ರಿಗೂ ಕೊಟ್ರೆ ಊರವರೆಲ್ಲ ಸಾಕ್ತಾರೆ ಅನ್ವೇನ್ರೆ. ಬೊಮ್ಮಗ ಅಂತ ಅತಿ ಮುತ್ತು ಮಾಡಿದ್ರೆ ಹೀಗೆ ಆಗೋದ್ ಕಡೆ ಹೇಳಿದ್ ಒಂದ್ ಮಾತಾಡೋ ಕೇಳ್ತಾನ? ಹಿಡಿದಿದ್ದೆ ಆಟ. ಏ ಶಿವು, ನಾಳೆ ಬೆಳಿಗ್ಗೆ ಆನೇನ ವಾಪಸ್ ಕೊಟ್ಟು ಬಾ. ಕೊಡಲ್ಲ. ಭೀಮಾ ಜಾಣ ಹಾಗೆ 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 ಬೆಳಗತ್ತಿ ಕುಕೊಂಡ್ರ ಭದ್ರ ಭೀಮಾ ಎದೇಳು ಹಾಗೆ. ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂತೋ ಯಾರು ಇಲ್ವಲ್ಲೋ ಪ್ರಾಧಾನ್ಯ, ನಿನ್ನಂತೋ ಯಾರು ಇಲ್ವಲ್ಲೋ ಪ್ರಾಧಾನ್ಯಾಲೆ. ಹಿಂದೆ ಇನ್ನೂರು ಗಂಡು, ಮುಂದೆ ಮುನ್ನೂರು ಗಂಡು, ಹಿಂದೆ ಇನ್ನೂರು ಗಂಡು, ಮುಂದೆ ಮುನ್ನೂರು ಗಂಡು, ನಿನ್ನಂತೋ ಯಾರು ಇಲ್ವಲ್ಲೋ ಪ್ರಾಧಾನ್ಯಾಲೆ. ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂತೋ ಯಾರು ಇಲ್ವಲ್ಲೋ ಭೀಮಾ. ಕುತ್ತ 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 ಭೀಮಾ ಕುತ್ತ ಭೀಮಾ ಬೆಂದ್ರೆ ಹಾಗೆ ಇದೆಯೋ? ಸರಿಯಲ್ಲೇ ಏಯ್, ಯಾರ್ದು ಆನೆ ಇದು? ನಂದೇ ಸಾರ್. ನಿಂದೆ? ಇನ್ನು ಸ್ಕೂಲ್ಗೆ ಯಾಕೆ ತಂದೆ? ತಗೊಂಡು ವಾಪಸ್ಸು. ಯಾಕೆ ಸಾರ್? ಏಯ್, ಹಂಗೆಲ್ಲ ಆನೆ ಸ್ಕೂಲ್ ತರಬಾರ್ದೆ ಕಡೆಯಲ್ಲಿ. ಯಾಕೆ ಸಾರ್ ತರಂಗಿಲ್ಲ? ವಾಪಸ್ ತಗೊಂಡೋಗಿದ್ರೆ ತಗೊಂಡೋಗ್ಬೇಕು. ಮತ್ತೆ ನೀವು ಸ್ಕೂಲ್ ಮೂಲ ಯಾಕೆ ತರ್ತೀರಾ ಸಾರ್? ಎಚ್ ಎಂ ಕಾರ್ ಯಾಕೆ ತರ್ತಾರೆ? ಏಯ್, ಒಳ್ಳೆ ಮತ ತಗೊಂಡೋಗು, ಇಲ್ಲ ಅಂದ್ರೆ ನೋಡೋ. ಸರಿ, ಓ ಪ್ಲೀಸ್ ಗೋ ಗೋ ಅಂಡ್ ವರ್ಕ್ ವರ್ಕ್ ಗೋ. ಹೋಗ್ರೆ ಆ ಕೆಲಸ ನೋಡಿ ಅಂತಾರೆ. ಸೈಡ್ ಪ್ಲೀಸ್. ಏಯ್ ಏಯ್, ವಾಟ್ ಹ್ಯಾಪನ್ಡ್? ಏನಾಯ್ತು? ಎಲಿಫೆಂಟ್
ಸಹ ಅರ್ಥ ತಾನೇ. ಏಯ್, ಹೂ ಬ್ರಾಟ್ ದಿಸ್ ಎಲಿಫೆಂಟ್ ಹಿಯರ್? ಸಾಂಬ ಶಿವ ಸಾ. ಸಾಂಬ ಶಿವ, ವೈ ಡಿಡ್ ಯು ಬ್ರಿಂಗ್ ದ ಎಲಿಫೆಂಟ್ ಹಿಯರ್? ಏಯ್, ಇಲ್ಲಿಗೆ ಯಾಕೆ ತಂದೆ ಅಂತಾರೆ? ಲಾಟ್ರಿ ಬಂದಿದ್ದು ಸಾರ್, ಇನ್ಮೇಲೆ ದಿನ ತರ್ತೀನಿ. ಲೈಕ್ ಮೈ ಕಾರ್ ಇನ್ ದ ಲಾಟ್ರಿ, ಬಟ್ ದಿಸ್ ಇಸ್ ವೈಟ್. ತಮ್ದು ಕರಿ ಕಾರು ಬ್ಲಾಕ್ ಅಂಡ್ ವೈಟ್. ಏ ಸಾಂಬ ಶಿವ, ಯು ಮಸ್ಟ್ ಟೇಕ್ ಇಟ್ ಅವೇ. ಏ ಸಾಂಬ ಶಿವ, ಈಗಲೇ ಇದನ್ನ ತಗೊಂಡು ಹೋಗ್ಬೇಕು ಇಲ್ಲಿಂದ ಅಂತಾರೆ. ಇಲ್ಲ, ನಾನು ತಗೊಂಡು ಹೋಗಲ್ಲ. ಯು ಶುಡ್, ಯು ಕ್ಯಾನಾಟ್ ಡಿಸ್ಟರ್ಬ್ ದಿ ಪೀಸ್ ಆಫ್ ದಿ ಸ್ಟೋನ್. ಈ ತಗೊಂಡು ಹೋಗಲೇಬೇಕು, ಶಾಲೆ ಶಾಂತಿ ಭಂಗ ತರೋ ಆಗಿಲ್ಲ ಅಂತಾರೆ. ಇದೇನು ಮಾಡಲು ಸರ್, ಸುಮ್ನೆ ಇರುತ್ತೆ. ನೋ ಕ್ವಶನ್, ಸುಮ್ನೆ ಗಿಮ್ಮೆ. ಟೇಕ್ ಇಟ್ ಅವೇ ಐ ಸೇ. ಈಗಲೇ ತಗೊಂಡು ಹೋಗಯ್ಯ ಅಂತಾರೆ. ಇಲ್ಲ, ನಾನು ತಗೊಂಡು ಹೋಗಲ್ಲ. ವಾಟ್ ಏನೋ ಅಂತಾರೆ. ದೀಸ್ ಚಿಲ್ಡ್ರನ್ ಆರ್ ಟೂ ಮಚ್. ಸಮಥಿಂಗ್ ಮಸ್ಟ್ ಬಿ ಡನ್ ವೆಂಕಟಾಚಾರಿ. ಹೌದೌದು ಸರ್, ಏನಾರ ಮಾಡ್ಲೇಬೇಕು. ಓ ಟು ಇಟ್. ಗುಡ್ ಮಾರ್ನಿಂಗ್. ಯಾಕೆಲ್ಲರೂ ಇಲ್ಲಿ ನಿಂತಿದ್ದೀರಿ? ಪ್ರೇಯರ್ ಮಾಡಿ ಬನ್ನಿ. ಯಾರ್ದಿದ್ದು? ನಂದೇ ಟೀಚರ್, ಲಾಟ್ರಿ ಬಂದಿದ್ದು. ಲಾಟ್ರಿ ಬಂದಿದ್ದ? ಓ, ಪ್ರಾರ್ಥನೆ ನಡೀರಿ ಬನ್ನಿ. ಹಾ, ಪ್ರೇಯರ್ ಪ್ಲೀಸ್. ಕೈ ಜೋಡಿಸಿ. ಜಯ ಭಾರತ ಜನನಿಯ ತನು ಜಾತೆ, ಜಯ ಭಾರತ ಜನನಿಯ ತನು ಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಸುಂದರ ನದಿ ವನಗಳ ನಾಡೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಋಷಿಗಳ ಬೀಡೆ, ಜಯ ಭಾರತ. ಚಿಲ್ಡ್ರನ್ ಗೋ ಟು ಕ್ಲಾಸಸ್. ಮಕ್ಕಳ ತರಗತಿಗೆ ಹೋಗಿ ಅಂತಾರೆ. ಅದೇ ಹಾಕ್ರಲ್ಲ ಹಂಗ್ ಬಡ್ಕಂತೀರಾ? ಅಲ್ಲಲ್ಲಿ ಯಾರ್ದಾರ ಮನೆಯಾಗ ಯಾರ ಸತ್ತಿತ್ತು ಹೋದ್ರ ಇಲ್ಲ ನಮಗ್ ಬರೋ ವೋಟ್ ಏನಾರು ಮಿಸ್ ಆಗೋ ಕಾಲ್ವಾ? ಏ ಬುಡಿ, ನಾವ್ ಯಾರ ಸತ್ರೆ ಓಡ್ಕೊಂಡ್ ಬಂದು ಹೇಳ್ತೀವ? ದಪ್ಪನ ಆದ್ಮೇಲೆ ಹೇಳೋದು ಅದು ಕಿವಿಯಾಗ್ ಪಿಸ್ಬಿಟ್ಟೋ ವಿಷಯ, ಇದು ಗಟ್ಟಿಯಾಗಿ ಹೇಳೋ ವಿಷಯ. ಅದೆಂತದಲ್ಲೇ ಅದು ಗನಂದಾರಿ ವಿಷಯ ಅಲ್ಲ ಪಟೇಲ್ರೆ, ಮನೆ ವಾರದಾಗೆ ಗುಡ್ಡಿ ಪೂಜೆ ಮಾಡ್ತಿದ್ರು ತಾನೆ. ಏ ದದ್ದ, ನಾವು ಪೊಲಿಟೇಶನ್ಗಳು ಕಡೋ ದಿನ ಬೆಳಗಾದ್ರೆ ಗುದ್ಲಿ ಪೂಜೆ ಮಾಡೋದು, ಶಂಕುಸ್ಥಾಪನೆ ಮಾಡೋದು ಎಲ್ಲ ಇದ್ದೇ ಇರ್ತದೆ. ಅದ್ಯಾವ್ದಲ್ಲ ಅದಾ ಗುದ್ಲಿ ಪೂಜೆ? ಏ ಅಲ್ಲ ಪಟೇಲ್ರೆ, ಮೊನ್ನೆ ಗಣೇಶ ಗುಡಿ ಸ್ಥಾಪನೆ ಮಾಡ್ಸಿದ್ರಲ್ಲ. ಬಾಪ್ತು ಅದ್ ಬೇರೆ ಹಂಗೆ ಮುಟ್ಕೊಂಡ್ಬಿಟ್ಟಲ್ಲಪ್ಪ, ಬೇಗ ಬೇಗ ಮುಗಿಸ್ಬಿಡ್ಬೇಕು. ಅದೇ ಪಟೇಲ್ರೆ, ಐನೋರ್ ಮಗ ಯಾರ ಅವನು? ಏ ನಮ್ಮ ಹರಿಕತೆ ದಾಸ ಮಗ. ಓ, ಆ ಕೋಳೆ ಬಸವ. ಏನಾಯ್ತ ಅವನ್ಗೆ? ಇನ್ನು 4 ವರ್ಷ ಕಳೆದ್ರೆ ಅವನು ವೋಟರ್ ಆಯ್ತಾನೆ. ಒಸಿ ಉಸಾರ ನೋಡ್ಕೊಡ್ರೆ, ಮಿಸ್ಕಿಟ್ ಮಾಡ್ಕೊಂಡ್ಬಿಟ್ಟಿರಿ. ಏ ನಿಸ್ಸು ಇಲ್ಲ, ತುಸು ಇಲ್ಲ ಹುಡುಗ, ಗಟ್ಟಿಮುಟ್ಟಿಯಾಗ ಅವನು. ಆದ್ರೆ ಅವನ ಬಿಳಿ ಆನೆ ಸಿಕ್ಕದೆ. ಆನೆ? ಬಿಳಿ ಆನೆ ಮಣಿಕಾಣ ಅವನೇನ ಮಾಡ್ತಾನೆ? ಅವನೆಲ್ಲ ಮಾಡೋದು, ನಾವು ಬಿಳಿ ಆನೆ ತಕ್ಕಂಡು ಎಲೆಕ್ಷನ್ ಅಂತ ಅಂದ್ರೆ ಸುಟ್ಟ ವಟ್ರಾಸಿ ಮಾಡ್ಬರ್ಬಹುದು. ಓ, ಅಷ್ಟು ಸಿಗ್ತದೆ? ಅಲ್ಲೇನೇನೇನೇ ಪರವಾಗಿಲ್ಲನೆ, ಒಳ್ಳೆ ಐಡಿಯಾನೆ ಕೊಟ್ಟೆ. ಈ ಸಲ ಹೈಕಮಾಂಡ್ ಹೋದಾಗ ನಿಮ್ಮ ಪಾರ್ಟಿ ಮೆಂಬರ್ ಮಾಡ್ಬಿಡ್ತೀನಿ ಕಲಿ. ಹಂಗೇರಿ, ಅವನು ನಾಳೆ ಬರೋಣವ? ಹೆಂಗೆ ಊಟ ಬರೋಣ? ಬರ್ಲ. ಸಾವಿರದ 857 ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೆಯಿತು. ಇದು ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಘಟನೆ. ಇದರಿಂದ ಭಾರತೀಯರಲ್ಲಿ ದೇಶಭಕ್ತಿ ಎಷ್ಟಿತ್ತು ಅನ್ನೋ ಪರಿಚಯ ಆಯಿತು. ಬ್ರಿಟಿಷರು ಬಹಳ ಕ್ರೌರ್ಯದಿಂದ ವರ್ತಿಸಿದ್ರು, ಜಯ ಗಳಿಸಿದ್ರು. ಆದ್ರೆ ಇದರಿಂದಾದ ಪರಿಣಾಮಗಳು ಬೇರೆ ಬೇರೆ. ಅನೇಕ ನಾಯಕರು ಬೇರೆ ಬೇರೆ ಸ್ಥಳದಲ್ಲಿ ಸಂಗ್ರಾಮವನ್ನ ಮುಂದುವರೆಸಿದ್ರು. ಅದುವರೆಗೂ ಈಸ್ಟ್ ಇಂಡಿಯಾ ಕಂಪನಿ ಕೈಯಲ್ಲಿದ್ದ ಭಾರತದ ಆಡಳಿತ ಬ್ರಿಟಿಷ್ ಸರ್ಕಾರದ ಕೈಗೆ ಹೋಯಿತು.
ಬ್ರಿಟಿಷ್ ಸರ್ಕಾರಕ್ಕೆ ಭಾರತೀಯರ ಸಹಕಾರ ಇಲ್ಲದೆ ಆಡಳಿತ ನಡೆಸೋದ್ ಕಷ್ಟ ಅಂತ ಮನವರಿಕೆ ಆಯಿತು. ಬ್ರಿಟಿಷ್ ಸರ್ಕಾರ ಕೊಟ್ಟ ಮಾತನ್ನ ಉಳಿಸಿಕೊಳ್ಳಲಿಲ್ಲ, ಆಶ್ವಾಸನೆಯನ್ನ ಪೂರೈಸಲಿಲ್ಲ. ಇದರಿಂದ ಸಿಪಾಯಿಗಳು ದಂಗೆ ಇದ್ರು. ಆನಂದ್ ಸ್ಕೂಲ್ ಹತ್ರ ಯಾಕೆ ತಗೊಂಡಿರ್ತೀಯ ಸಾಂಬ? ನಾನೇನ್ ಮಾಡ್ಲಿ ಟೀಚರ್, ನಾನ್ ಎಲ್ಲಿ ಹೋದ್ರು ನನ್ ಹಿಂದೆನೆ ಬರುತ್ತೆ. ನೋಡ್ ಸಾಂಬ, ನೀವ್ ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡ. ಇನ್ನೊಂದು ಕರ್ಕೊಂಡ್ ಬರ್ಬೇಡ, ಮನೆ ಹತ್ರ ಕಟ್ ಹಾಕು, ಇದರಿಂದ ಎಲ್ರಿಗೂ ತೊಂದ್ರೆ. ಆಯ್ತು ಟೀಚರ್, ಬಾರ ಹೋಗೋಣ. ಏ ಸಾಂಬ, ಏ ಸಾಂಬ, ಸಾಂಬಸಿ, ಏ ಸಾಂಬಣ್ಣ, ಅವಾಗ ಹಿಂದೆ ಎಂತ ಯಾಕ್ರೆ ಬರ್ಕೋತಿದ್ದೀರಾ? ನಮ್ ಪಟೇಲ್ ಹೇಳವ್ರೆ, ನಮ್ ತಾತನ್ ಕಳಿಸ್ಬೇಕಂತ. ನಿಮ್ ತಾತನ್ ನಿಂತ್ಕೊಂಡು ಎಲ್ಲ ಮಾಡ್ತಾರ ಅವ್ರು? ಮತ್ತೆ ಒತ್ತರಿಕೆ ಗಣೇಶಂಗಡಿ ಸೈಟ್ ಹತ್ರಕ್ಕೆ ನೀನ್ ನಾನೇನು ತಕ್ಕೊಂಡ್ಬರ್ಬೇಕಂತೆ. ಯಾಕೆ? ಕಲೆಕ್ಷನ್ಗೆ ಮೆರವಣಿಗೆ ಮಾಡಿದ್ದೀನಿ, ಕಾಣಿಕೆ ಮಾಡಿ ತಕ್ಕೊಂಡು. ಸರಿ, ಸ್ಕೂಲು? ಏ ನಮ್ ಪಟೇಲ್ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊ ಬರ್ಕೊಂಡು ಬಾಲ. ಸರಿ ಬರ್ತೀನಿ. ಬರಿಬೇಡ. ಹ್ಮ್ ಬಾಲ, ದಬ್ಬ ಎಲ್ಲ ನಡೀತಲ್ಲ. ಹಾ, ದೊಡ್ಡದ ಬೋರ್ಡ್ ಬರ್ಸ್ಬಿಡ್ಬೇಕಪ್ಪ. ದಪ್ಪ ದಪ್ಪಕ್ಕೆ ಸುರ್ದಲ್ಲಿ ದೇವಸ್ಥಾನಕ್ಕೆ ಪಟೇಲ್ ಅಂಗೆ ಗಣೇಶ ಅಂಗೆ ದೇವಸ್ಥಾನಕ್ಕೆ ಪಟೇಲ್ ಅಂಗೆ. ಓ ಪಟೇಲ್ರು, ನಿಮ್ ಮನೆ ಬಾಕಿಲ್ಗೆ ಬಂದವ್ರೆ, ಕಾಣಿಕೆ ಕೊಡಿ. ಆ ಅಕ್ಕಿನ ಏನ್ಲ ಇದು? ದುಡ್ಡು ಒಬ್ರು ಕೊಡ್ನೇ ಇಲ್ಲ, ಎಲ್ಲ ಅಕ್ಕಿ ಹಸಿದ್ನ ಕೊಡ್ತಾವ್ರಲ್ಲ. ಏ ಇದನ್ನೇ ಮಾರ್ಕಂಡ್ರೆ ದುಡ್ಡು ಸಿಕ್ತ ಬನ್ನಿ ಪಟೇಲ್ರಿ. ಆ ಹೌದಲ್ವಾ? ಏನ್ ನಿಂಗಮ್ಮಜ್ಜಿ ಏನಪ್ಪ ಕಾಣ್ಕೆ ಹಾಕಿಲ್ವೋ? ಯಾಕಪ್ಪ ಪಟೇಲ್ರಿಗೆ ಮನೆ ಆಡಂಗಿಲ್ಲ. ಹೆಣ ಅವ್ರು ಕಾಣಿಕೆ ಕೊಡೋಣ. ಭೀಮಾ, ಒಳ್ಳೆ ಕೆಲಸ ಮಾಡಿದೆ. ಬೇಡ ಬೇಡ ಅಂತ ಅಷ್ಟೊಂದು ಬರ್ಕೊಂಡೆ, ನನ್ನ ಮಾತು ಕೇಳಿದ್ರ ಆನೆ ಬೇರೆ ಎಳ್ಕೊಂಬಂದ್ರಿ. ವಸೂಲು ಮಾಡಿದ್ದಲ್ಲ ಅದೇ ತಿನ್ಕತ್ತದಲ್ಲ, ಹೆಂಗಲ್ಲ ಮಾಡೋದು? ಲೇ ಸಾಂಬ, ಅಲ್ಲ ನಾವ್ ವಸೂಲು ಮಾಡಿದ್ಮೇಲೆ ನೀನ್ ಆನೇನೆ ತಿನ್ಕತ್ತದಲ್ಲ, ಹಿಂಗಾದ್ರೆ ನಾವು ಗುಡಿ ಕಟ್ಟದ್ ಹೆಂಗೆ ಅಂತ. ನಮ್ಮ ಆನೆ ನಿಮ್ ದುಡ್ಡೇನು ತಿನ್ಲಿಲ್ಲ, ಬರೀ ಅಕ್ಕಿಗಾಗಿ ತಗೊಂತು. ಏ ರಾಗಿ ಅಕ್ಕಿನ ದುಡ್ಡೆ ಸಿಕ್ಕೋದು, ಏನ್ ಪುಕ್ಸಟೆ ಸಿಕ್ಕಾಕಿಲ್ಲ. ಇದಾಗೋ ಮಾತಲ್ಲ ಹೋಗೋ ಮಾತಲ್ಲ. ಅಲ್ಲ ಏನು ಎಲೆಕ್ಷನ್ ಬರೋದ್ರೊಳಗೆ ಗುಡಿ ಕಟ್ಬಿಟ್ಟು ಜನ ಬುಟ್ಟಿಗೆ ಹಾಕಳವ ಅಂದ್ರೆ ಇದು ಆಯ್ತಾನೆ ಇಲ್ವಲ್ಲಪ್ಪ. ಲೇ ಸಾಂಬ, ಮೊದ್ಲಿಗೆ ನಿಂತ್ಕೊಂಡೋಗು, ನಾನು ಇನ್ನು ಎಂಟು ಬೀದಿ ಸುತ್ತೋದೈತೆ.